ಹಲೋ ನಮಸ್ತೆ ಪೀಪಲ್. ಸೊ ಚಾಮುಂಡಿ ಹಿಲ್ಸ್ನಲ್ಲಂತೂ ನೆಕ್ಸ್ಟ್ ಲೆವೆಲ್ ದರ್ಶನ ಆಯಿತು, ಸಖತ್ತಾಗಿತ್ತು. ಮಹಾಮಂಗಳಾರತಿಗಂತೂ ಹೋದ್ವಿ. ಆ ಶಾರ್ಟ್ ವಿಡಿಯೋ ಅಂತೂ ಆಲ್ರೆಡಿ ಹಾಕಿದ್ದೀನಿ, ನೀವು ನೋಡಿಲ್ಲ ಅಂದರೆ ಹೋಗಿ ಶಾರ್ಟ್ ವಿಡಿಯೋ ನೋಡಿ. ಸೊ ನಾವಿವಾಗ ಏನು ಡಿಸೈಡ್ ಮಾಡಿದ್ದೀವಿ ಅಂದರೆ ಡೈರೆಕ್ಟಾಗಿ ಮಡಿಕೇರಿಗೆ ಹೋಗೋಣ ಅಂತ. ಸೊ ನಾನು ಹೋಗ್ತಾ ದಾರಿನಲ್ಲಂತೂ ಜಾಸ್ತಿ ಏನು ತೋರಿಸಲ್ಲ, ಯಾಕಂದರೆ ಒಂದು ಸಲ ನಾವು ಸ್ವಲ್ಪ ದೂರ ಹೋದ್ಮೇಲೆ ಸಿಂಗಲ್ ರೇನ್ ರೋಡ್ ಆಗ್ಬಿಡುತ್ತೆ. ಸೊ ಆಲ್ರೆಡಿ ನಾವು ಇಲ್ಲಿಂದನೇ ಒಂದು ಹೋಮ್ ಸ್ಟೇ ಅಂತೂ ಬುಕ್ ಮಾಡಿದ್ದೀವಿ. ಸೊ ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಏನು ಅಂತ, ಏನು ಅಷ್ಟು ಐಡಿಯಾ ಇಲ್ಲ ನಮಗೆ. ಸೊ ಡೈರೆಕ್ಟಾಗಿ ಮಡಿಕೇರಿಗಂತೂ ಹೋಗ್ತಾಯಿದ್ದೀವಿ. ಸೊ ಇದು ಅಂತೂ ಫಿಕ್ಸ್ ಆಯಿತು ಪ್ಲ್ಯಾನು. ಮಡಿಕೇರಿನಲ್ಲಿ ಏನೇನು ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತ ನೋಡೋಣ. ಬಟ್ ಎಷ್ಟು ಮಜಾ ಮಾಡ್ತೀವಿ ಅಂದರೆ ನೀವು ನೋಡ್ತಿರಲ್ಲ ಬರೋ ವೀಡಿಯೋಗಳಲ್ಲಿ, ಅಮೇಝಿಂಗ್ ಆಗಿ ಫನ್ ಮಾಡಿರ್ತೀವಿ. ವಿಡಿಯೋ ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಬರೋ ವೀಡಿಯೋಸ್ ಪಾರ್ಟಾಗಿ ಡಿವೈಡ್ ಆಗುತ್ತೆ, ಮತ್ತು ಅದರಲ್ಲಿ ಎಷ್ಟು ಫನ್ ಮಾಡಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಮೈಸೂರಿಂದ ಆಲ್ಮೋಸ್ಟ್ ಒಂದು 100 ಚೇಂಜ್ ಏನೋ ಇದೆ ಮಡಿಕೇರಿ. ಸೊ ಮಡಿಕೇರಿ ಹೈವೇ ತೊಗೊಂಡು ನಾವಂತೂ ಹೊರಟ್ವಿ. ನೆಕ್ಸ್ಟ್ ಲೆವೆಲ್ ಫನ್ ವೈಟಿಂಗ್. ಸಿಂಗಲ್ ಲೈನ್ ರೋಡೇ ಇದೆ. ನಾನು ಜಾಸ್ತಿ ಏನು ಶೂಟ್ ಮಾಡೋಕ್ಕಂತೂ ಹೋಗಿಲ್ಲ. ಇದೇ ಬ್ಯೂಟಿಫುಲ್ ವ್ಯೂ ನಮ್ಮ ಹೋಮ್ ಸ್ಟೇಯಿಂದ. ನೆಕ್ಸ್ಟ್ ಲೆವೆಲ್ ವೆದರ್ ಅಂತೂ ಇದೆ, ಅಮೇಝಿಂಗ್. ಸೊ ಡೈರೆಕ್ಟಾಗಿ ನಾವು ಈ ಫಾಲ್ಸ್ಗಂತೂ ಬಂದ್ಬಿಟ್ಟಿದ್ದೀವಿ. ಇದು ಇನ್ನೊಂದು ಲೆವೆಲ್ ಅಪ್ಪ, ಏನು ಗುರು ಯಪ್ಪ. ವಾಟ್ರಾ ಅಥವಾ ಮಿಲ್ಕಾ ಅಂತಲೇ ಗೊತ್ತಾಗ್ತಾಯಿಲ್ಲ, ಹಂಗಿದೆ ಫಾಲ್ಸ್. ಇಲ್ಲಿ ಎಂಜಾಯ್ ಮಾಡಿ. Until then, peace out. Bye-bye.